ಏನಿ ಅಪಶಕುನ? ಪ್ರಾರ್ಥ ಕಾಲದ ಉದಯ ಗೀತವು ಶ್ರುತಿ ತಪ್ಪಿ ಮೃತ್ಯುವಿನ ತೂರ್ಯ ಸ್ವರದಂತೆ ಕೇಳಿ ಬರುತ್ತಿದೆ. ಅದರೊಡನೆ ಅದೂರಸ್ಥವಾದ ವೇಣುವನದಲ್ಲಿ ಬೆಳಗಿನ ಜಾವದಲ್ಲಿ ಕೂಗುತ್ತಿದ್ದಂತಹ ಗೋಬೆಗಳ ಅಮಂಗಳ ದನಿಯು ಮಿಳಿತವಾಯಿತು. ಈ ಎಲ್ಲ ಅಪಶಕುನಗಳ ನಿಯಮಿತವಾದರೂ ಏನಾಗಿರಬಹುದು? ಇವುಗಳೆಲ್ಲವೂ ಕುರುವಂಶದ ಮತ್ತಾವ ಅನರ್ಥ ಪರಂಪರೆಯನ್ನು ಸೂಚಿಸುತ್ತಿರುವುದೋ ಕಾಣಿರಲ್ಲ. ಹೇ ದಯಾಮಯನಿ, ನನ್ನ ಪುತ್ರರಿಗೆ ಯಾವ ಅಮಂಗಳವೂ ಆಗದಿರಲಿ. ಅಮ್ಮ. ದುರ್ಯೋಧನ, ಬಾ ಮಗನೇ, ನಾನು ನಿನ್ನ ಸಲುವಾಗಿಯೇ ಕಾತುರಳಾಗಿದ್ದೇನೆ. ರಾತ್ರಿ ಎಲ್ಲವೂ ನಿದಿರೇ ಇಲ್ಲ. ಬೆಳಕು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ದಯಾಮಯನೇ, ಈ ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ. ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟರು ತಾಯಿ, ನನ್ನನ್ನು ಆಶೀರ್ವದಿಸಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ? ನಿನಗೆ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಬಾವುಗಳಲ್ಲಿ ಶಕ್ತಿ ಇರುವ ತನಕ ಯೋಧದ ಸಲುವಾಗಿ ಯಾರ ಅನುಮತಿಯನ್ನು ಕೇಳುವುದಿಲ್ಲ. ಅದಲ್ಲದೆ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿಮಗೆ ತಿಳಿಯದೆ ತಾಯಿ? ತಿಳಿದಿರುವೆನು ಕುಮಾರ, ಖಂಡಿತವಾಗಿ ತಿಳಿದಿರುವೆನು. ಆದರೆ ಇದು ನಿನ್ನ ಢಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು, ಪಾಂಡವರನ್ನು ಹೆದರಿಸಲು ಹೂಡಿರುವ ಆಟವೆಂದು, ನ್ಯಾಯ ನೀತಿ ಮನುಷ್ಯತ್ವಗಳಿಗೆ ತಿಲಾಂಜಲಿಯನ್ನು ಕೊಟ್ಟು ನಿಜವಾಗಿ ಯುದ್ಧವನ್ನು ಪ್ರಾರಂಭ ಮಾಡುವೆ ಎಂದು ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ಕುಮಾರ, ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಅಮ್ಮ, ನನ್ನ ಮಾತನ್ನು ಕೇಳು ಮಗನೇ. ನಿನ್ನೆ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿಯನ್ನು ನಿರಾಕರಿಸಿ ಘನ ಘೋರವಾದ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ. ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು. 100 ಜನ ವೀರ ಪುತ್ರ ಎತ್ತ ಮಾತೆಯು ನೀನು. ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರವಾಗಿರುವೆಯಾ? ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುತ್ತಿರುವ ತಾಯಿ, ನನ್ನನ್ನು ಅರಸು ತಾಯಿ. Guru
ಪಾಂಡವರು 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 ಆ ಪಾಂಡವರು ಮಾಡಿದ್ದು ಧರ್ಮ ಸಮ್ಮತವಾದರೆ ಅಂತ ಧರ್ಮಕ್ಕೆ ನನ್ನ ಶನಧಿಕ್ಕಾರವಿರಲಿ. ಪತ್ನಿ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತುಕೊಳ್ಳುವುದು ಒಬ್ಬ ಸಾಮಾನ್ಯ ಧರ್ಮವಂತರಲ್ಲಿ ಕ್ಷತ್ರಿಯ ಧರ್ಮ ಕೂಡ ಅಲ್ಲ. ಅದಕ್ಕೆ ಅಮ್ಮ, ನನ್ನ ಪತ್ನಿ ಭಾನುಮತಿಗಾಗಲಿ ಅಥವಾ ಅಂತಃಪುರದ ಓರ್ವ ದಾಸಿಗೆ ಆಗಲಿ ಇಂಥ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ? ಏನು ಮಾಡುತ್ತಿದ್ದೆ? ಪಣ ಬಂಧುವನ್ನು ಕಿತ್ತಗೆದು ಸಮಗ್ರ ಪೃಥ್ವಿಯ ಪ್ರತಿಕಾಕ್ಷಿಯಾಗಿ ನಿಂತಿದ್ದರು. ಅದನ್ನು ಲೆಕ್ಕಿಸದೆ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಆ ಧರ್ಮ ದುರೀಣನಾದ ಪಾಂಡವರು ಮಾಡಿದ್ದೇನೆ ತಾಯಿ. ಒಬ್ಬ ನಿಸ್ಸಹಾಯಕನು, ಕೈಲಾಗದ ಏಡಿಯು, ಒಪ್ಪದಂತಹ ತಟಸ್ಥ ಭಾವ. ಅದಕ್ಕಾಗಿಯೇ ಅಮ್ಮ ನನಗೆ ಅವರ ಮೇಲೆ ಇಷ್ಟೊಂದು ದ್ವೇಷ. ಭಾರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಾಂತನು ದುಶ್ಯಾಂತಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿ ಮಾಡುವುದು, ನಿಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನು ಅದರ ಸಲುವಾಗಿ ದೀಕ್ಷಾಬದ್ಧನಾಗಿರುವನು ತಾಯಿ. ನನ್ನನ್ನು ಅರಸು ತಾಯಿ. ದುರ್ಯೋಧನ, ನನ್ನ ಆಶೀರ್ವಾದವನ್ನು ಬಯಸುವೆಯಾ? ನಿನ್ನೆ ಜ್ಞಾತಿ ಹಿಂಸೆಗೆ ಅದು ಅಷ್ಟೊಂದು ಅವಶ್ಯಕವೇ? ಆದರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ನನಗೆ ನಿನ್ನ ಮುಖವನ್ನು ತೋರಿಸಬೇಡ, ಹೊರಟು ಹೋಗು. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪದ ಫಲವು ನನ್ನ ಪಾಲಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಚಿಂತೆ ಇಲ್ಲ. ನಾನು ಆ ಶತ್ರುಗಳನ್ನು ಹೋಗ್ತಕ್ಕೆ ಆಹ್ವಾನಿಸೇ ಬಿಡುತ್ತೇನೆ. ದುರ್ಯೋಧನ, ಅಮ್ಮ, ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುವನ್ನಲ್ಲ ಮಗನೇ, ನಿನ್ನ ಮೃತ್ಯುವನ್ನು. ಅಮ್ಮ, ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗುವುದು. ಮುಳುಗಲಿ. ಹಸ್ತಿನಾವತಿಯ ಬದಿಯಲ್ಲಿ ಹರಿಯುತ್ತಿರುವಂತಹ ಪವಿತ್ರವಾದ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು. ಹರಿಯಲಿ. ಭಾರತದ ಮಂಗಳೆಯರು ತಮ್ಮ ಮಂಗಳ ಸೂತ್ರವನ್ನೇ ಕೈಯಲ್ಲಿ ಹಿಡಿದು ನಿಲ್ಲಬೇಕಾಗುವುದು. ಕುಮಾರ, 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 ನೀನೇನು ಮಾನವನೋ ಅಥವಾ ದಾನವನೋ? ಅಮ್ಮ, ನಾನು ಈ ಕ್ಷಣದಿಂದ ಮಾನವನಲ್ಲ ತಾಯೇ, ಮಾನವ ರೂಪದ ಮಹಾ ದುರ್ದಾನವ. ನೀನು ದಾನವನಾದ ಮೇಲೆ ನಡೆಯಬೇಕಾದದ್ದೆಲ್ಲವೂ ನಡೆದೇ ತೀರಲಿ. ಬಾ ಕಂದ, ನನ್ನ ಎದುರಿನಲ್ಲಿ ಮೊಣಕಾಲೂರಿ ಕುಳಿತುಕೋ. ಹೇ ದಯಾಮಯನಿ, ಈ ಗಾಂಧಾರಿ ಅಗ್ನಿಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯು ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಹೋಗು ಕುಮಾರ, ಅಪ್ರತಿಮ ವೀರನೆನಿಸಿ ಶೌರ್ಯ ಸಾಹಸಗಳಿಂದ ನನ್ನ ಭೂಮಿಯಲ್ಲಿ ಮೆರೆದು ಜಯಶಾಲಿಯಾಗಿ ಹಿಂತಿರುಗು. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ. ಯತೋ ಧರ್ಮಸ್ತತೋ ಜಯ. ಹೌದು, ಯಥೋ ಧರ್ಮಸ್ತತೋ ಜಯಕ. ಧರ್ಮಕ್ಕೆ ಜಯವಾಗಲೇಬೇಕು. ರಣಕಂಕಣವನ್ನು ತೊಟ್ಟು ನಿಂತ ಈ ಚಕ್ರವರ್ತಿಗೆ ಜಯವಾಗಲೇಬೇಕು. ಸಾವಕಾಶ ಬೇಕೆ, ಒಳಗಲಿ ರಣಬೇರಿಗಳು. ದಶ ದಿಕ್ಕುಗಳು ಕಿರುಗಾಡುವಂತೆ ಓರ್ಕರಲ್ಲಿ ರಣಕಾಡೆಗಳು. ಹಾರಾಡಲಿ ನಮ್ಮ ಸರ್ಪ ಲಾಂಛನ. ಇಂದಿನ ಮುಂಗಳಕ್ಕೆ, ನಾಳಿನ ಆ ಪಾಂಡವರ ಮಂಗಳಕ್ಕೆ ನಾಂದೇ ನಾಂದೇ ನಾಂದೇ. ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾಲಾಳಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ. ಸಂಗೀತ
ವಾಣಿ ಪ್ರಾಣೇಶ್ವರ ರಾಣಿ ಸ್ವಾಮಿ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾಗಿದೆ ದೊರೆ ಒಲಿದು ಬಂದ ಶುಭಯೋಗದ ಬಾರಿನ ಬಾರಿನ ಬಾಗಿದೆ ದೊರೆ ಒಲಿದು ಬಂದ ಶುಭಯೋಗದ ನಯನ ಕಂಗೊಳಿಸುವ ನವಿಲ ಹರಿ ನಯನ ಕಂಗೊಳಿಸುವ ನವಿಲ ಕುಣಿಯುವೆನು ತಾಳಕ್ಕೆ ನಲಿಯುವೆನು ರಾಗದಿ ಸ್ವರಗೀತೆ ಹಾಡಿ ಹರಿಸುವೆ ಬಾ ಕುಣಿತ ನಲಿತ ಜಗವನನ್ನು ಹಾಡುವೆ ಬಾ ಓ ರಾಜ ಕವಿಯ ಆಗಿಹೆ ನೀ ಹೃದಯದ ಸಣ್ಣ ಗಜ ಓ ರಾಜ ವರನ ಬಾಳಿನ ಭಾಗ್ಯದ ನಿಧಿಯೇ ಬಲಿದು ಬಂದ ಶುಭಯೋಗದ ಸಿರಿಯೇ ವರನ ಬಾಳಿನ ಭಾಗ್ಯದ ನಿಧಿಯೇ ಬಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ನಯನ ಕಂಗೊಳಿಸುವ ನವಿಲವು ಗರಿಯೇ ಕುಣಿಯುತ್ತವಾ ತಾಳಗೆ ನಲಿಯುತ್ತವಾ ರಾಗದಿ ಸ್ವರಗೀತೆ ಆಡಿ ಮೈ ಮರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ನಲಿಸುತ್ತ ಆಡುವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಸ್ವಾಮಿ ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಅಂಬಲಿಸುತ್ತಿದ್ದೆ ಅದು ಈ ದಿನ ಲಭಿಸಿತು ಪ್ರಿಯ ಸುಂದರಿ ನಿನ್ನ ದೇವನ ಸಂದರ್ಶನವೇನೋ ಹೊಂದಿದೆ ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವ ಪ್ರಿಯೆ ಸ್ವಾಮಿ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ಅದೇನು ಉಳಿದಿದೆ ನಿನ್ನ ಹೃದಯದ ಪ್ರೇಮ ಉತ್ತರ ಅಬ್ಬಬ್ಬ ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವೇನಿದೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಗಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಯಾ
ಆಹಾ ಮುಡಿದು ತೂಗಿ ಜಡೆಯೋ ಮುಡಿದು ತೂಗಿ ಜಡೆಯೋ ಪಾಡಿ ಬಳುತ್ತಿದೆ ನಾತಾಳೆ ವಾಸನೆಯಕ್ಕೆ ಸುಖ ಸವಿದ್ರೆ ಮವನದ ಕೋಗಿಲೆ ಮುಖ ನಸು ನಾಚು ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿದ್ರೆ ಮವನದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೆ. ಪ್ರೇಸಿ, ನಾನದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾಗಿ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವನು. ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳೆಯುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವಾಗಿ ಪ್ರೇಯಿಸಿ ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿ ಬಂದಾಗ ಭಕ್ತರಾದ ನಾನು ನಿರಾಕರಿಸುವನೇ ಪ್ರಿಯ? ಬನ್ನಿ ಸ್ವಾಮಿ, ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ ಪ್ರಿಯ? ಸ್ವಾಮಿ, ನಾನೇ ಆರಿಸಿ ಆಯ್ದು ಕಟ್ಟಿರುವ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ಪ್ರಿಯ. ಸ್ವಾಮಿ, ಮನಸ್ಸು ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ ಬಿಡು ಮೌನ ಜಾಣ ಬಯಸಿರುವೆ. ಸ್ವಾಮಿ, ಬೇಡ ಮನದ ಬಿಡಿಸಬಾರ ನಲ್ಲ ನಿನಗಾಗಿ ನಾದಿಹ ಜೀವ. ಬೇಡ ಮನದ ಬಿಡಿಸಬಾರ ನಲ್ಲ ನಿನಗಾಗಿ ಕಾದಿಹ ಜೀವ. ಇದು ಮಾನವು ತೋರದೆ ಬಾಬರಿಗೆ ನಾನಿನಗೆ. ಪ್ರಾಣೇಶ್ವರ, ಪ್ರಾಣವಲ್ಲಭ ಸ್ವಾಮಿ, ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದಿದೆ. ನಲ್ಲ ನಿನ್ನ ಸಂದೇಶವ ನನಗೆ ಹೇಳಿದೆ, ನನಗೆ ಹೇಳಿದೆ. ಸ್ವಾಮಿ, ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ.
ಪ್ರಾಣೇಶ್ವರಿ. ಸಂತೋಷವಾಯಿತು. ಹೌದು ಪ್ರೇಯಸಿ. ನಿಜವಾಗಿಯೂ ಹೌದು ಪ್ರೇಯಸಿ. ಮನಸೋತೆನು ಕಲ್ಲ ನಿನಗೆ ಮೌನಾದಾಣ ಬಯಸುವೆ ಮೌನಾದಾಣ ಬಯಸುವೆ ಮನಸೋತೆನು ಕಲ್ಲ. ಸ್ವಾಮಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿವನು ಪ್ರೇಯಸಿ. ಈ ದಿನ ಯುದ್ಧರಂಗದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿಮ್ಮ ಪ್ರೇಮದ ಆರೋಗ್ಯವನ್ನು ಸನ್ಮಾನಿಸಲು ಸಮಯವಿಲ್ಲ ಉತ್ತರ. ಸ್ವಾಮಿ, ಎಂಥ ಸೌಂದರ್ಯ ನುಡಿಯಂಥ ಚಾತುರ್ಯ ನಡೆಯಂಥ ಗಾಂಭೀರ್ಯ. ಎಂಥ ಸೌಂದರ್ಯ ನುಡಿಯಂಥ ಚಾತುರ್ಯ ನಡೆಯಂಥ ಗಾಂಭೀರ್ಯ. ಎಂಥ ಸೌಂದರ್ಯ. ಅನುರಾಗದನ ವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದನ ವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನಮ್ಮಿ ಬಾಳಿಗೆ ಬೆಳಗಾದೆ ಬೆಳಗಿದೆ ಬಾಳನ್ನು ಸಖಿಯಾಗಿ. ಎಂಥ ಸೌಂದರ್ಯ ನುಡಿಯಂಥ ಚಾತುರ್ಯ ನಡೆಯಂಥ ಗಾಂಭೀರ್ಯ. ಎಂಥ ಸೌಂದರ್ಯ. ದ್ರೋಣನ ಚಕ್ರವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತವಾಗಿರಲಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ. ದ್ರೋಣನ ಚಕ್ರವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ ಪ್ರೇಸಿ. ನಗುಮೊಗದಿಂದ ನಾನು ಕಳಿಸಿಕೊಡುತ್ತರ. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ವಸ್ತ್ರಧಾರಣ ಮಾಡಬೇಕಾಯಿತು. ಸ್ತ್ರೀಯರಿಗೆ ಯುದ್ಧರಂಗವು ಚಿರಸ್ಥಾನವಲ್ಲ ಪ್ರೇಯಸಿ. ಸ್ವಾಮಿ, ಓಹೋ, ಯುದ್ಧ
ಹಾಗೆ ಹೊಸ ಬಿಲ್ಲು ಬಾಣಗಳನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಲಿ ಪ್ರಿಯಾ. ಉತ್ತರ ಸ್ವಾಮಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದೆಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುತಂದ ಹೂಗಳನ್ನು ಎದೇರಿಸು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು ಏನು ಕದ ಪ್ರಿಯಾ. ಕಾಂತೆ ನಿನ್ನಯ ಮನವೋ ಮೋಹಿಸಿ ಎನ್ನನು ಅಡಿ ಮಾಡುವವೇನೆ ನಿನ್ನೆ ಕರಗಳು. ಉತ್ತರ ಕಾಂತೆ ನಿನ್ನಯ ಮನವು ಮೋಹಿಸಿ ಎನ್ನನು ಅಡಿ ನಿಯಮನವು ಮೋಹಿಸಿ ಎನ್ನನು ಅಡಿ ಮಾಡುವವೇನೆ ನಿನ್ನೆ ಕರಗಳು. ಅಡಿ ಮಾಡುವವೇನೆ ನಿನ್ನೆ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪತಿ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶದಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶದಳು ನೀನಿರು ಸರಿಯೇ. ಆವೇಶದಳು ನೀನಿರು ಸರಿಯೇ. ಆವೇಶದಳು ನೀನಿರು ಸರಿಯೇ. ಗಗನದಿಂದ ಧರಗಿಳಿದ ಚಂದ್ರನ ಸಿತಾರೆಯೇ. ಗಗನದಿಂದ ಧರಗಿಳಿದ ಚಂದ್ರನ ಸಿತಾರೆಯೇ. ಬಾರೇ ರೂಪಸಿ ಬಾರೇ ಪ್ರೇಯಸಿ. ಉತ್ತರ ಇದು ಉಪವಾಸದ ಸಮಯ ಎಲ್ಲ. ಉತ್ತರ ಘೋರ ಯುದ್ಧವು ಬಂದೊದಗಿ ನೀನು ಈಗಲೂ ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧೇ ಬೇರೆ. ಈ ಆಸೆ ಪ್ರಿಯ ಗಾನಮೇಯದ ಈ ಉತ್ತರ ನಿರ್ಮಿಸಿದ ಕಲಾವಿದತನೇ ಬೇರೆ. ಪರಸ್ಪರ ಸಂಬಂಧವಿರದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವನು ಕೇಳಿ. ಒಬ್ಬನಾದ ದಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಗಾನಶೀಲೆ ಆಸೆಮಯಿಯಾದ ಇಬ್ಬರು ಉತ್ತರೆಯನ್ನು ನೋಡಿರುವನು. ಇನ್ನು ಮುಂದೆ ವೀರಾಂಗನೆಯಾದ ವೀರ ಸತಿಯನ್ನು ನೋಡಿರುವಂತೆ ಪ್ರಿಯಾ. ಉತ್ತರ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬಿಟ್ಕೊಳ್ಳಾರ್ದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲದೆ. ಗಾನ ಕೋಗಿಲೆ ನಿನಗೆ ಏನು ನೀಡಲೇ.
ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಜಾಣ ಕೋಗಿಲೆ ನಿನಗೆ ಏನು ನೀಡಲೆ ಹೃದಯ ಸಾಮ್ರಾಜ್ಯದ ರಾಣಿಯು ನೀನೆ ಜಗದ ಸೌಂದರ್ಯದ ಸೊಬಗೆಲ್ಲ ನೀನೆ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ನೀಡಲೇ ಕುಂಡಿಯುತ್ತಲಿದ್ದರೆ ಕಾಲಿನಲೆ ಗಲು ಗಲು ಗೆಜ್ಜೆಯು ಕೇಳುತ್ತಿದೆ ಕುಂಡಿಯುತ್ತಲಿದ್ದರೆ ಕಾಲಿನಲೆ ಗಲು ಗಲು ಗೆಜ್ಜೆಯು ಕೇಳುತ್ತಿದೆ ಈ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಕಾಣುವೆ ರತಿಯಂತೆ ನಿನ್ನ ರೂಪಕ್ಕೆ ಮರುಳಾದೆ ಗಾನ ಕೋಗಿಲೆ ನಿನಗೆ ಏನು ನೀಡಲೆ ಜಾಣ ಕೋಗಿಲೆ ನಿನಗೆ ಏನು ಹೇಳಲೆ ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೆ ನಾನು ನೋಡುವುದೇನು ಈಶ್ವರ ಸ್ವರ್ಣದ ಪುತ್ತಲಿಯಲ್ಲಿ ಸಿರಿಸದ ಮಾಧುರ್ಯ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಹಾರ್ಯವರ್ತದಲ್ಲಿ ನೀನು ನಾರಿರತ್ನಳು ನೀನು ಕ್ಷತ್ರಿಯ ರತ್ನನು ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ ಪ್ರಿಯ ಓ ಚೆಲುವೆ ನನ್ನೊಲವೇ ಹರುಷ
ವಸದಿ ಕರೆಯುವೆ ಬಾಬಾರೆ ಸರಸಕ್ಕೆ ಕರೆಯುವೆ ಬಾಬಾರೆ ಓ ಚೆಲುವೆ ಕನಸಿನ ರಾಣೆ ಕನಸಲಿ ಭಾರೆ ಕನಸಿನ ರಾಣೆ ಕನಸಲಿ ಬಾರೆ ಮನಸ್ಸಿನ ವೇದನೆ ನೀಗಿಸು ಬಾರೆ ಮನಸ್ಸಿನ ವೇದನೆ ನೀಗಿಸು ಬಾರೆ ಅಂದ ಚಂದದಿಂದ ಬಂದು ಸಂದೇಶನ ರಾಣೆ ಅಂದ ಚಂದದಿಂದ ಬಂದು ಸಂದೇಶನ ರಾಣೆ ಓ ಚೆಲುವೆ ನನ್ನೊಲವೇ ಅರುಷದಿ ಕರೆಯುವೆ ಬಾಬಾರೆ ಸರಸಕ್ಕೆ ಕರೆಯುವೆ ಬಾಬಾರೆ ಓ ಚೆಲುವೆ ಚಂದ್ರನು ನಾನೇ ತಾರೆಯು ನೀನೆ ಚಂದ್ರನು ನಾನೇ ತಾರೆಯು ನೀನೆ ನನ್ನಯ ಬಾಳಿನ ಭಾಗ್ಯದ ನಿಧಿಯೇ ನನ್ನಯ ಬಾಳಿನ ಭಾಗ್ಯದ ನಿಧಿಯೇ ಅಂದ ಚಂದದಿಂದ ಬಂದು ಸಂದೇಶನ ರಾಣೆ ಅಂದ ಚಂದದಿಂದ ಬಂದು ಸಂದೇಶನ ರಾಣೆ ಓ ಚೆಲುವೆ ನನ್ನೊಲವೇ ಅರುಷದಿ ಕರೆಯುವೆ ಬಾಬಾರೆ ಸರಸಕ್ಕೆ ಕರೆಯುವೆ ಬಾಬಾರೆ ಓ ಚೆಲುವೆ ಉತ್ತರ ಆದರೆ ನಿನಗಾವ ಗೌರವ ಇಲ್ಲವೇ ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪುತ್ರಿಯರು ಪತ್ನಿಯರು ಹೃದಯದ ದುಃಖವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸ ಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರು ಅವರಿಗಾವ ಗೌರವವೂ ಇಲ್ಲವೇ ಇರುವುದು ಪ್ರಿಯ ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿ ಯಾರು ಶತ್ರು ಸೈನ್ಯ ಮಧ್ಯೆ ಪುತ್ರನ ಸಾಹಸವನ್ನು ನೀನು ಕೇಳಿ ಆನಂದ ಪಾಶ್ರು ಸುರಿಸಿದ ಮಾತೆ ಯಾರು ಪುರುಷನ ಗೌರವವೇ ನಾರಿಯ ಗೌರವ ಅದೇ ಅವಳ ಜೀವನ ಸರ್ವಸ್ವ ಅಲ್ಲವೇ ಹಾರವಿ ಜಾರಿದ ಶಶಿ ಮೂಡಿದ ಹಾರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ವೈದು ತುಂಬಿ ಆನಂದ ಜೊತೆಯಾಗಿ ನದಿಯಂತೆ ಹರಿದಾಡುವ
ಆನಾಗ ಸಂಪಿಗೆಯ ಬಾ ಮುಡಿಯುವ ತಾಳೆಯ ಮೆತ್ತೆಯಲ್ಲಿ ಒರಳಾಡುವ ಆನಾಗ ಸಂಪಿಗೆಯ ಬಾ ಮುಡಿಯುವ ತಾಳೆಯ ಮೆತ್ತೆಯಲ್ಲಿ ಒರಳಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಸಂಗಾತಿಯೇ ಸಂಗಾತಿ ಸಂಗೀತ ಆಡೋಣ ಬಾ ಸಂಗಾತಿ ಸಂಗೀತ ಆಡೋಣ ಬಾ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬಿಸಿ ಬಂತು ಗಂಧ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ ಉತ್ತರ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದೆ ನನಗೋಸ್ಕರ ದುಃಖಿಸುವುದಿಲ್ಲವೇ ಪ್ರೇಯಸಿ? ದುಃಖಿಸುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಯ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿಯು ಈ ಭೂಮಿಗೆ ಬಿದ್ದರೂ ನನ್ನ ಕೈಯಾರ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣಕ್ಕೆ ಅರ್ಪಿಸುವೆನು. ಇನ್ನು ನನಗಾಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುನು. ನನಗಿನ್ನು ಅಪಜಯವಿಲ್ಲ. ಬಾರೇ ಹಿಂದು ಮುಖೆ ನನ್ನಯ ಪ್ರಾಣ ಸಖೆ ಬಾರೇ ಹಿಂದು ಮುಖೆ ನನ್ನಯ ಪ್ರಾಣ ಸಖೆ ಬಾರೇ ಪ್ರೇಮ ನಾಯಕೆ ನೀ ಬಾರೇ ಪ್ರೇಮ ನಾಯಕೆ ಶೃಂಗಾರ ಕಲ್ಪನೆಯ ಚಿತಾರನೆ ಶೃಂಗಾರ ಕಲ್ಪನೆಯ ಚಿತ್ತಾರನೆ ಮಮ ಪ್ರೇಮ ಚೈತನ್ಯ ನೀನೆ ಬಾರೇ ಇಂದು ಮುಖೆ ನನ್ನಯ ಪ್ರಾಣ ಸಖೆ ಬಾರೇ ಪ್ರೇಮ ನಾಯಕಿ ಬಾರೇ ಪ್ರೇಮ ನಾಯಕಿ ನರಲೋಕ ಕಣ್ಣಿಗೆ ನಾಚಿಸುವ ಬಿಕ್ಕದ ಚೆಲುವೆನಿ ಭಿನ್ನಾಳಗಾತೆ ಸುರಕಿ ನರಲೋಕ ಕಣ್ಣಿಗೆ ನಾಚಿಸುವ ಬಿಕ್ಕದ ಚೆಲುವೆನಿ ಭಿನ್ನಾಳಗಾತೆ ಕಾವ್ಯ ಕಥನಗಳ ಗಮಗಳ ಕಾವ್ಯ ಕಥನಗಳ ಗಮಗಳ ರಾಗವಾಗಿ ಬಾರೆ ನೀನು ಪ್ರೇಮ ಸುದಯಳು ಪ್ರೇಮ ಸುದಯಳು ರಾಗವಾಗಿ ಬಾರೆ ನೀನು ಪ್ರೇಮ ಸುದಯಳು ಪ್ರೇಮ ಸುದಯಳು ಬಾರೆ ಇನ್ನು ಮುಖೆ ನನ್ನಯ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕೆ ಬಾರೆ ಪ್ರೇಮ ನಾಯಕೆ ಬಂದವಳೆ ನನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ನನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರಗಳ ಮಿಂಚಿಗೂ ನೀ ಮಿಗಿಲು ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ
ಚಂದವೇ ಅಂದಗಾದಿ ಓ ಚಂದಗಾದಿ ಬಾರೆ ಎಂದು ಮುಖೆ ನನ್ನಯ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ ನೀ ಬಾರೆ ಪ್ರೇಮ ನಾಯಕಿ ಏಕೋ ಎಂತೋ ಸ್ವಾಮಿ ಉತ್ತರ ಏಕೋ ಎಂತೋ ಜುಮ್ಮೆಂದಿತು ಮನವು ಬೆಚ್ಚುತ್ತಿರುವುದು ಏಕೋ ಕಾಣಿರುವುದು ಪ್ರಾಣೇಶ್ವರಿ ಅಣ್ಣ ಹೃದಯ ಸ್ವಾಮಿ ಉತ್ತರ ಏಕೋ ಎಂತೋ ಜುಮ್ಮೆಂದಿತು ಮನವು ಬೆಚ್ಚುತ್ತಿರುವುದು ಏಕೋ ಕಾಣಿರುವುದು ವಿಜಯ ಜವದೊಳ್ಳಿಕ್ಷಿತೈ ಮೆರವಿ ನನ್ನ ಭೂಮಿಯ ಪರಿಯ ವಿಜಯ ವಿಜಯ ಮಹಾಭೀಕರ ಜಯಧ್ವನಿ ಮಹಾಭೀಕರ ಜಯಧ್ವನಿ ಪರ ಅಕಸ್ರು ಗೋಪಾಳು ಭಯಂಕರ ಮಹಾರಥಿ ಕಬಲು ಮಹಾಪದಾರ್ಥಿತ ಮಹಾರಥಿ ಕಬಲು ಮಹಾಗಾರಿ ಭಟ್ಟ ಸಮಕ್ರಾಂತ ವಿಜಯ ಜಯ ಜವಳು ರೀಕ್ಷಿತೈ ಮೆರವಿ ಭೂಮಿಯ ಪರಿಯ ವಿಜಯ ಜಯ ಹಯಿತ ನವಯಿತ ತುರುಗ ಗಜ ಸಹಿತ ಮೆರವ ಹಯಿತ ನವಯುತ ತುರುಗ ಗಜ ಗಜ ನರೋಚಿ ಕುಲ ಮಹಾದಿನಿ ಕಿಲ ತುಹಿ ನರೋಚಿ ಕುಲ ಮಹಾದಿನಿ ಕಿಲ ನೃಪ ಭರಿತ ಕುರು ವಿಷಯ ಪರಿಕಲಿತ ಧ್ರುವ ಭರಿತ ಕುರು ವಿಷಯ ಮರ ಕಲಿತ ವಿಜಯ ಜಯ ಜವದೊಳಿಕ್ಷಿತೈ ಮೆರವಿ ನನ್ನ ಭೂಮಿಯ ಪರಿಯ ವಿಜಯ ಜಯ ವಾಸುದೇವ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು ನನ್ನೊಡನೆ ಯುದ್ಧ ಮಾಡಲು ಬಂದಿರುವ ವೀರನನ್ನು ಸಾರಿ ನೋಡುವೆನು ದುರ್ಯೋಧನ ಹಿತಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಾಪಣಾಯವಾಗಿ ಪರಿಗಣಿಸಲು ಬಂದಿರುವ ಕುರುಕ್ಷೇತ್ರದ ಕ್ಷತ್ರಿಯ ಯೋಧನನ್ನು ಸಾರಿ ನನಗೆ ತೋರಿಸು. ಅರ್ಜುನ, ನಿನ್ನೆ ಇಚ್ಛೆ ಅರ್ಜುನ. ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉಲ್ಮಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವರೂಢನಾಗಿ ಅಶಾಶ್ವಿತ ಶೋಭಿತ ರಥದಲ್ಲಿ ವಲ್ಕಲಧಾರಿಯಾಗಿ ಕುಳಿತಿರುವನೇ ನಿಮ್ಮ ಪಿತಾಮಹ ಭೀಷ್ಮನು. ನೆರೆಗೂದಲಿನಿಂದ ಮಸ್ತಕದಲ್ಲಿ
ಆತಗಳ ಮಸ್ತಕದಲ್ಲಿ ವಜ್ರ ಖಚಿತವಾದ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು. ಭಾರತ ವಂಶ ಕೀರ್ತಿಯ ಯುದ್ಧ ಜ್ಯೋತಿಯನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಾರ್ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಇಂದು ನನ್ನ ಜೀವನದಲ್ಲಿ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನಾದರೂ ನಿನಗೆ ತಿಳಿಸಬಲ್ಲೇನು. ಇದೇನು ಅರ್ಜುನನ ಉತ್ಥಾನವೋ ಅಥವಾ ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಏಕೆ ಮಿತ್ರ ವಿಚಲಿತನಾಗಿರುವೆ? ಏನು ಹೇಳಿದೆ ಕೃಷ್ಣ? ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಗುರು ಬಾಂಧವರ ಚಿರಸೇನಿಸಿದ, ಗುರು ಬಾಂಧವರ ಚಿರಸೇನಿಸಿದ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆನ. ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ. ಜರುತ್ತಿದೆ ಕಾಂಡೀವ, ಸೊಲುತ್ತಿದೆ ಕೈ ಕಾಲು, ಜರುತ್ತಿದೆ ಕಾಂಡೀವ, ಸೊಲುತ್ತಿದೆ ಕೈ ಕಾಲು. ಮತಿಹೀನ ನಾನಾದೆ ಪಥವ ತೋರಿಸುವ ಮುಂದ, ಮತಿಹೀನ ನಾನಾದೆ ಪಥವ ತೋರಿಸುವ ಮುಂದ. ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ, ಸಮರದಿ ಸೆಣೆ ಸಾಡೆನಾ, ಸಮರದಿ ಸೆಣೆ ಸಾಡೆನಾ, ಸಮರದಿ ಸೆಣೆ ಸಾಡೆನಾ. ಏನು ಹೇಳಿದೆ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿ ಧೋರಣವಾದ ಜೋಲೆಯು, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಶರೀರದ ಕಂಪನವು ರೋಮಾಂಚನ ಹುಟ್ಟಿಸುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ಗುರು ಹಿರಿಯರು, ಜ್ಞಾನಿಗಳು, ನನ್ನ ಮಿತ್ರರು. ಇವರಿಷ್ಟು ಜನರ ದಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತ ಇರುತ್ತಿರುವುದು. ಇವರನ್ನು ಒಲಿಸಲು ನನ್ನಿಂದ ಆಗದು. ಗುರುವದೆಯಿಂದ ಲಭಿಸುವ ಸಂಪತ್ತು ನಾನೀ ಜ್ಞಾತಿವತೆಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರಿಸು ಮಿತ್ರ, ನನಗೆ ಈ ಯುದ್ಧವೇ ಬೇಡ. ಅರ್ಜುನ, ಇಂತಹ ವಿಷಮಾವಸಾರದಲ್ಲಿ ನಿನ್ನಲ್ಲಿ ಕಲ್ಮಶ ಭಾವವು ಹೇಗೆ ಹುಟ್ಟಿತು? ನೆರನೆಂಬ ಹೆಸರಾಗಿ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನೆರನೆಂಬ ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಪೂಜ್ಯ ಪಿತಾಮಹರಾದ ಆಚಾರ್ಯರು, ದ್ರೋಣರು, ಹಸ್ತ ಶಿಕ್ಷಣವನ್ನು ಕೊಟ್ಟ ಗುರುವು, ಇವರನ್ನು ಒಲಿಸಲು ನನ್ನಿಂದಾಗದು. ಸಜ್ಜನರ ವಧೆಯು ನನಗೆ ಸಮ್ಮತವಲ್ಲ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸುಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಮಾನವನ ದೇಹವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪರಿಪಾಲನೆ ಮಾಡು. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಉತ್ಸಾಹದಿಂದ ಸರ್ವಾಂಗಗಳಿಂದ ಸೈನ್ಯಾಧಿಕಾರಿಗಳಿಂದ ನಾನು ಹೇಳಿಯಲ್ಲ, ಆದರೂ ಯುದ್ಧವಿಮುಖನಾಗಿರುವೆನು. ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವಿಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ನಿನ್ನ ಧರ್ಮ ಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮ ಪಾಲನೆಯನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಆ ಕೀರ್ತಿಯು ಭಾಜನಿಸುವೆ. ನಿನ್ನಂತಹ ಸಂಭವಾತನಿಗೆ ಮರಣಕ್ಕಿಂತ ಘೋರತರವು. ಶತ್ರುಗಳು ಏಡಿ ಎಂದು ಅಳೆಯುವರು,
ಆತ್ಮೀಯರು ಬಂಧುಗಳೆಂದು ನಿಂದಿಸುವರು. ಆ ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಧರ್ಮವೇನು, ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯಭ್ರಷ್ಟರಾದ ದಾರಿಯನ್ನು ತೋರಿಸು. ಕರ್ಮವು ರಾಜ ಜೀವನದ ರಾಜಮಾರ್ಗ. ನೀನು ಕರ್ಮತತ್ವರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ನಿಷ್ಠ ಫಲಗಳನ್ನು ಕರ್ಮವನ್ನಾಚರಿಸು. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಆಹಾ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರೂ ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಹವ್ಯ ಆತ್ಮನು, ಪಂಚಭೂತಗಳಿಗೆ ಒಡೆಯನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರದ ಉದ್ದೇಶಗಳು. ಪಾರ್ಥ, ಪರಮಾತ್ಮ, ನಿನ್ನ ಅವತಾರದ ಗುರುತುಗಳನ್ನು ಅವು ತಿಳಿಯುವ ಬಗ್ಗೆ ಹೇಗೆ ಉತ್ತರವನ್ನು ಖಂಡಿಸು. ಅರ್ಜುನ, ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೃಗುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವಾಗಿರುವನು. ನಾನು ವಿಭೂತಿ, ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ನನ್ನ ಜಗತ್ತಿನ ಸೃಷ್ಟಿ, ಸ್ಥಿತಿ, ಗತಿ, ಪ್ರಳಯಗಳು ನಡೆಯುತ್ತಿರುವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ನಾಶವು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸು. ತಥಾಸ್ತು ಪಾರ್ಥ, ನನ್ನ ಸಂವರ ಮೂರ್ತಿಯ ದರ್ಶನ ಮಾಡು. ಹೋಗಲ್ಲ ನಿಂತ್ಕೊ. ಆಹಾ, ಇದೇನಿದು? ಎಂತ ಭಯಾನಕ ರೂಪವಿದು! ಮಾನವರ ಕಣ್ಣುಗಳಿಂದ ನೋಡಲಾರೆ. ಪ್ರಭು, ನಿನ್ನ ವಿಶ್ವರೂಪವನ್ನು ತೋರಿಸು. ಭಯವನ್ನು ಬಿಡು ಪ್ರಾಣಸಕ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಅರ್ಜುನ, ಕುರುಕ್ಷೇತ್ರ ರಕ್ತಪ್ರಳಯದಲ್ಲಿ ನನ್ನ ನೌಕೆಯು ಪ್ರಥಭ್ರಷ್ಟ ಆಗದಂತೆ ನನ್ನ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮರಳಿಗಿಸು. ಆಜ್ಞೆ ಮಾಧವ. ರಾಮ ಜಯ ಸೋ ಶ್ರೀ ರಾಮ ಸೋ ರಾಮ. ರಾಮ ಜಯ ಸೋ ಶ್ರೀ ರಾಮ ಸೋ ರಾಮ. ನಮ ರಮಿಸು ತಪಲ, ರಾಮ ರಮಿಸು ತಪಲ ಅಮಿತ ಬಲ. ರಾಮ ಜಯ ಸೋ ಶ್ರೀ ರಾಮ ಸೋ ರಾಮ. ರಾಮ ರಮ ರಮ ರಾಕ್ಷಸ ಭೀಮ. ರಾಮ ರಮ ರಮ ರಾಕ್ಷಸ ಭೀಮ. ರವಿ ಕುಲ ಸೋಮ, ರವಿ ಕುಲ ಸೋಮ. ರಾಮ ಸೋ ರಾಮ. ರಾಮ ಪುರುಷ ಗರೆ, ಪರಮ ಪುರುಷ ಹರೆ. ಪರಮ ಪುರುಷ ಹರೆ ಆವಜನಾಗರಿ. ರಾಮ ಜಯತು ಶ್ರೀ ರಾಮ ಸುರಾಮ. ರಾಮ ಜಯ ಶ್ರೀ ರಾಮ ಸುರಾಮ. ಅಮರಮಿಸು ತಪಲ, ಅಮರಮಿಸು ತಪಲ ಅಮಿತ ಬಲ. ಜಯ ರಾಮ